ಗುರು ನಮ್ಮ ಮಾರ್ವೆಲ್ ಸ್ಟುಡಿಯೋಸ್ ಅವರ ಎಕ್ಸ್ಮೆನ್ 97 ಅನಿಮೇಷನ್ ಸೀರೀಸ್ ಅಲ್ಲಿ ಬಂದಂತಹ ಎಕ್ಸ್ಮೆನ್ 97 ಸೀರೀಸ್ ನ ಸೀಸನ್ 1 ನ ಮೈನ್ ವಿಲನ್ ಬ್ಯಾಸ್ಟಿನ್. ಈ ಬ್ಯಾಸ್ಟಿನ್ ನ ಒರಿಜಿನಲ್ ಹೆಸರು ಸೆಬೆಸ್ಟಿಯನ್ ಗಿಲ್ಬರ್ಟಿ. ಇವನು ಕಾಮಿಕ್ಸ್ ಅಲ್ಲಿ ಮೊದಲನೇ ಬಾರಿ ಮೇ 1996ನೇ ಎಕ್ಸ್ಮೆನ್ 52 ಇಶ್ಯೂ ನಲ್ಲಿ ಕಾಣಿಸ್ಕೊತಾನೆ. ಒಂದು ಸೂಪರ್ ಕಂಪ್ಯೂಟರ್ ನ ಎಐ ಮಾಡಲಾದಂತಹ ಮಾಸ್ಟರ್ ಮೋಲ್ಡ್ ನ ರೋಬೋಟ್ ನೊಂದಿಗೆ ಯಾವ ಕಾಲದಲ್ಲೂ ಕೂಡ ಯಾವಾಗ್ಲೂ ಕೂಡ ಸೋಲ್ಸೋದಿಕ್ಕೆ ಆಗದೆ ಇರುವಂತಹ ಒಂದು ಆಲ್ಟರ್ನೇಟ್ ರಿಯಾಲಿಟಿಯಲ್ಲಿ ಇರುವಂತಹ ನಿಮ್ರಾಡ್ ಅನ್ನುವಂತಹ ಸೆಂಟಿನಲ್ ಜೊತೆ ಫ್ಯೂಸ್ ಆಗಿ ಸೈಗಿ ಪೆರಲಸ್ ಅನ್ನುವ ಒಂದು ಮಿಸ್ಟಿಕಲ್ ಪೋರ್ಟಲ್ ಅಲ್ಲಿ ನೂಕಲ್ಪಡುತ್ತಾನೆ. ಆ ಪೋರ್ಟಲ್ ನ ಮೂಲಕವೇ ಸೆಬೆಸ್ಟಿಯನ್ ಗಿಲ್ಬರ್ಟಿ ಒಬ್ಬ ಸೈಬಾರ್ಗ್ ಆಗಿ ಹೊರಗಡೆ ಬರ್ತಾನೆ. ಇವನೊಂಥರ ನಮ್ಮ ವಾಟ್ ಇಫ್ ಸೀಸನ್ ಗಳಲ್ಲಿ ಬಂದಂತಹ ಅಲ್ಟ್ರಾ ವಿಷನ್ ಇದ್ದ ಹಾಗೆ ಇವನು ಸಾಧಾರಣ ಮನುಷ್ಯರನ್ನು ಕೂಡ ಪ್ರೈಮ್ ಸೆಂಟಿನಲ್ ಆಗಿ ಕನ್ವರ್ಟ್ ಮಾಡುವಂತಹ ಪವರ್ ನ ಹೊಂದಿದ್ದಾನೆ. ಎಲ್ಲಾ ಸೆಂಟಿನಲ್ ಗಳ ಮೈನ್ ಕಂಟ್ರೋಲರ್ ಇವನೇ. ಇವನ ಹತ್ರ ಟೆಕ್ನೋ ಫಾರ್ಮಿಂಗ್, ಎನರ್ಜಿ ಮ್ಯಾನಿಪ್ಯುಲೇಷನ್, ಟೆಲಿಪೋರ್ಟೇಷನ್, ಕ್ರೋನೋಕೈನಿಸಿಸ್, ಟೆಲಿಪ್ಯಾಥಿ, ಸೂಪರ್ ಹ್ಯೂಮನ್ ಸ್ಟ್ರೆಂತ್ ಅಂಡ್ ಡ್ಯೂರಾಬಿಲಿಟಿ ವಿತ್ ಫ್ಲೈ. ಆದ್ರೆ ಇವನ ಒರಿಜಿನ್ ನ ಸೀರೀಸ್ ಅಲ್ಲಿ ಚೇಂಜ್ ಮಾಡಿದ್ದಾರೆ. ಅವನ ತಂದೆಗೆ ಇನ್ಫೆಕ್ಟ್ ಆಗಿರುವಂತಹ ಫ್ಯೂಚರ್ ಸೆಂಟಿನಲ್ ವೈರಸ್ ಇಂದ ಅವನಿಗೆ ಸೆಂಟಿನಲ್ ಪವರ್ ಗಳು ಸಿಗ್ತವೆ.